ಹಲೋ ಗೈಸ್, ಈ ವಿಡಿಯೋದಲ್ಲಿ ಕೂಡ ಒಂದು ಸ್ಕಾಲರ್ಶಿಪ್ ಬಗ್ಗೆ ನೋಡ್ಕೋತೀವಿ. ಸೊ ಎಲ್ಲ ಎಲ್ಲ ಸ್ಕಾಲರ್ಶಿಪ್ಗೆ ಕಂಪೇರ್ ಮಾಡಿದ್ರೆ ಈ ಸ್ಕಾಲರ್ಶಿಪ್ದು ಪ್ರೈಸ್ ತುಂಬ ಜಾಸ್ತಿನೇ ಇದೆ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಿರೋ ಪ್ರಕಾರ 20,000 ಇಂದ ಸ್ಟಾರ್ಟ್ ಆಗಿದೆ, ಮತ್ತೆ ಅಪ್ ಟು 35,000 ವರೆಗೆ ನಿಮಗೆ ಸ್ಕಾಲರ್ಶಿಪ್ ಸಿಗಲಿದೆ. ಸೊ ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ಕೊಳ್ಳೋಣ. ಅಂದರೆ ಇದರಲ್ಲಿ ಯಾರು ಎಲಿಜಿಬಲ್ ಇರ್ತಾರೆ, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಲಾಸ್ಟ್ ಡೇಟ್ ಯಾವಾಗ, ಆನಂತರ ಇದಕ್ಕೆ ಮಿನಿಮಮ್ ಮಾರ್ಕ್ಸ್ ಎಷ್ಟು ಇರಬೇಕು ಅಂತ ಕಂಪ್ಲೀಟ್ ಆಗಿ ನೋಡ್ಕೊಳ್ಳೋಣ. ಸೊ ದಯವಿಟ್ಟು ಇದನ್ನು ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತು ಇದ್ರ ಜೊತೆಗೆ ಒಂದು ಕಂಡೀಷನ್ ಏನಿದೆ ಅಂತ ಹೇಳಿದ್ರೆ, ಈ ಸ್ಕಾಲರ್ಶಿಪ್ ಎಲ್ರಿಗೂ ಅಪ್ಲೈ ಆಗಲ್ಲ, ಓನ್ಲಿ ST ಸ್ಟೂಡೆಂಟ್ಗೆ ಅಷ್ಟೇ ಅಪ್ಲೈ ಆಗುತ್ತೆ. ಸೊ ನಾವು ಫ್ಯೂಚರಲ್ಲಿ ಕೂಡ ಬೇರೆ ಕ್ಯಾಟಗರಿ ಇದಕ್ಕಂತೆ ಮತ್ತು ಜನರಲ್ ಆಗಿ ಎಲ್ಲ ಕ್ಯಾಟಗರಿಗೆ ಅಪ್ಲೈ ಆಗುವಂಥ ಸ್ಕಾಲರ್ಶಿಪ್ ಕೂಡ ನೋಡ್ಕೋತೀವಿ. ಆದರೆ ಈ ವಿಡಿಯೋದಲ್ಲಿ ಜಸ್ಟ್ ST ಸ್ಕಾಲರ್ಶಿಪ್ ಬಗ್ಗೆ ಅಷ್ಟೇ ಡಿಸ್ಕಸ್ ಮಾಡೋಣ. ಸೊ ಈ ಸ್ಕಾಲರ್ಶಿಪ್ ಬಗ್ಗೆ ಡೀಟೇಲ್ನ ನೋಡ್ಕೋಬೇಕಂತ ಹೇಳಿದ್ರೆ, ನೀವು ವೆಬ್ಸೈಟಲ್ಲಿ ಬಂದು SW.KAR.NIC.IN ಅಂತ ಸರ್ಚ್ ಮಾಡಬೇಕಾಗುತ್ತೆ. ಸೊ ಅದನ್ನು ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಕಾಣುತ್ತೆ. ಇದರಲ್ಲಿ ಫಸ್ಟ್ ಲಿಂಕ್ ನಿಮಗೆ ಹೋಮ್ ಪೇಜ್ದು ಇದೆ, ಅಂದರೆ ಆಫಿಷಿಯಲ್ ವೆಬ್ಸೈಟ್ದು ಫಸ್ಟ್ ಲಿಂಕ್ ಇದೆ. ಆನಂತರ ಅದಕ್ಕೆ ಕೆಳಗಡೆನೆ ಬೇರೆ ಬೇರೆ ಆಪ್ಷನ್ಸ್ ಕಾಣುತ್ತೆ ನಿಮಗೆ. ಪ್ರೈಸ್ ಮನಿ ಅಂತಿದೆ, PETC ಅಂತಿದೆ, ಪೋಸ್ಟ್ ಮೆಟ್ರಿಕ್ ಪ್ರೈಸ್ ಮನಿ ಅಂತಿದೆ, ಆನಂತರ SSLC ಪ್ರೈಸ್ ಮನಿ ಅಂತಿದೆ. ಸೊ ಇವಾಗೂ ಇದರಲ್ಲಿ ಯಾವುದೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿ, ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಹೋಮ್ ಪೇಜ್ ಕಾಣುತ್ತೆ. ಇದರಲ್ಲಿ ಎಲ್ಲ ಆಪ್ಷನ್ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ನಾವು ಪೋಸ್ಟ್ ಮೆಟ್ರಿಕ್ ಪ್ರೈಸ್ ಮನಿ ಬಗ್ಗೆ ಅಷ್ಟೇ ತಿಳ್ಕೊಳ್ಳೋಣ. ಸೊ ಅದು ಬೇಕಂತೇಳಿದ್ರೆ ನೀವು ಕೆಳಗಡೆ ಸ್ಕ್ರೋಲ್ ಮಾಡಬೇಕಾಗುತ್ತೆ, ಸ್ವಲ್ಪ ಕೆಳಗಡೆ ಬರಬೇಕಾಗುತ್ತೆ. ಸ್ವಲ್ಪ ಕೆಳಗಡೆ ಬಂದಾಗ ನಿಮಗೆ ಲೆಫ್ಟ್ ಸೈಡಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಕಾಣ್ತಿದೆ. ಸೊ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಆಗಿರ್ಬೋದು, ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಆಗಿರ್ಬೋದು, SSLC ಪ್ರೈಸ್ ಮನಿ ಆಗಿರ್ಬೋದು, ಆನಂತರ ಪೋಸ್ಟ್ ಮೆಟ್ರಿಕ್ ಪ್ರೈಸ್ ಮನಿ ಆಗಿರ್ಬೋದು. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪೋಸ್ಟ್ ಮೆಟ್ರಿಕ್ ಪ್ರೈಸ್ ಮನಿ ಮೇಲೆ. ಓಕೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಇದರಲ್ಲಿ ಲಾಸ್ಟ್ ಡೇಟ್ ಕೂಡ ಕೊಡಲಾಗಿದೆ ನಿಮಗೆ, ಮೇಲ್ಗಡೆ ನೋಡ್ತಿರ್ಬೋದು ನೀವು. ಇದಕ್ಕೆ ಅಪ್ಲೈ ಮಾಡೋಕ್ಕೆ February 15 ಲಾಸ್ಟ್ ಡೇಟ್ನ ಕೊಡಲಾಗಿದೆ. ಸೊ ಆದಷ್ಟು ಬೇಗನೆ ಅದರ ಒಳಗಡೆನೆ ಅಪ್ಲಿಕೇಶನ್ ಹಾಕೋಕ್ಕೆ ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ಇದರ ಸ್ಕಾಲರ್ಶಿಪ್ ಅಮೌಂಟು ತುಂಬ ಜಾಸ್ತಿನೇ ಇದೆ. ಇದರಲ್ಲಿ ಜಾಸ್ತಿ ಕಂಡೀಷನ್ ಏನೂ ಇರೋದಿಲ್ಲ. ಈ ಪ್ರೈಸ್ ಮನಿ ತಗೊಳ್ಳೋಕೆ ಕ್ಯಾಂಡಿಡೇಟ್ SSC ಸ್ಟೂಡೆಂಟ್ ಆಗಿರಬೇಕು, ಆನಂತರ ಫಸ್ಟ್ ಅಟೆಂಪ್ಟಲ್ಲಿ ಫಸ್ಟ್ ಕ್ಲಾಸ್ ಜೊತೆಗೆ ಪಾಸ್ ಆಗಿರಬೇಕು ಅಷ್ಟೇ ಇರೋದು. ಆನಂತರ ಇನ್ನೊಂದು ಕಂಡೀಷನ್ ಏನಿದೆ ಅಂತ ಹೇಳಿದ್ರೆ, 2020 ಅಷ್ಟೇ ಪಾಸ್ ಆಗಿರಬೇಕು. ಅಂದರೆ ಇದಕ್ಕಿಂತ ಮುಂಚೆ ಯಾರು ಪಾಸ್ ಆಗಿರ್ತಾರೆ ಅವರಿಗೆ ಇದು ಅಪ್ಲೈ ಆಗೋದಿಲ್ಲ. ಜಸ್ಟ್ 2020 ಅಂದರೆ ಲಾಸ್ಟ್ ಇಯರ್ ಪಾಸ್ ಆಗಿದ್ದವ್ರಿಗೆ ಅಷ್ಟೇ ಇದು ಅಪ್ಲೈ ಆಗುತ್ತೆ. ಸೊ ಇವಾಗ ಪ್ರೈಸ್ ಮನಿ ಬಗ್ಗೆ ನೋಡ್ಕೋ ಅಂತ ಹೇಳಿದ್ರೆ, ಸೆಕೆಂಡ್ PU ಮತ್ತು 3 ಇಯರ್ ಪಾಲಿಟೆಕ್ನಿಕ್ ಡಿಪ್ಲೊಮಾ. ಸೊ ಇಂಥ ಕ್ಯಾಂಡಿಡೇಟ್ಗೆ ಇವಾಗ ಟೋಟಲ್ ಆಗಿ 20,000 ಸ್ಕಾಲರ್ಶಿಪ್ ಸಿಗಲಿದೆ, ಅಂದರೆ ಇದು ಒಮ್ಮೆಲೆ ಸಿಗೋದು. ಹಾಗೇನೆ ಸೆಕೆಂಡ್ ನೋಡ್ಬೇಕಂತ ಹೇಳಿದ್ರೆ, ಡಿಗ್ರಿ ಸ್ಟೂಡೆಂಟ್ಗೆ, ಅಂದರೆ ಕಾಮನ್ ಡಿಗ್ರಿ ಯಾರ್ಯಾರು ಮಾಡಿರ್ತಾರೆ ಅವರಿಗೆ ಟೋಟಲ್ ಆಗಿ ಸ್ಕಾಲರ್ಶಿಪ್ ಅಮೌಂಟ್ 25,000 ಸಿಗಲಿದೆ. ಆಮೇಲೆ ಯಾರಾದರೂ PG ಮಾಡಿದರೆ, ಅಂದರೆ ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ ಮಾಡಿದರೆ, ಅಂದರೆ MA ಆಗಿರ್ಬೋದು, MSc ಆಗಿರ್ಬೋದು, ಆ ಥರ ಏನಾದರೂ PG ಮಾಡಿದರೆ ಅವರಿಗೆ ಟೋಟಲ್ ಆಗಿ 30,000 ಸಿಗಲಿದೆ. ಮತ್ತು ಹಾಗೇನೆ ಅಗ್ರಿಕಲ್ಚರ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ವೆಟರ್ನರಿ ಆಗಿರ್ಬೋದು, ಮತ್ತು ಮೆಡಿಸಿನ್ ಆಗಿರ್ಬೋದು, ಅಂದರೆ ಮೆಡಿಕಲ್ ಆಗಿರ್ಬೋದು. ಸೊ ಇವರಿಗೆ ಟೋಟಲ್ ಆಗಿ 35,000 ಅಮೌಂಟ್ ಸಿಗಲಿದೆ. ಸೊ ನೀವು ಕೂಡ ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಆನಂತರ ಇದಕ್ಕೆ ತಕ್ಕಂತೆ ನೀವು ಏನಾದರೂ ಅಪ್ಲಿಕೇಶನ್ ಹಾಕಬೇಕಂದ್ರೆ ಸೇಮ್ ಪೇಜಿಗೆ ಬರಬೇಕು. ಆನಂತರ ನಿಮಗೆ ಫಸ್ಟ್ ಲಿಂಕ್ ಕಾಣ್ತಿದೆ, ಆನ್ಲೈನ್ ಅಪ್ಲಿಕೇಶನ್ ಅಂತೇಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ಕಾಮನ್ ಪ್ರೊಸೀಜರ್ ಇರುತ್ತೆ ಇದಕ್ಕೆ ಅಪ್ಲೈ ಮಾಡೋಕ್ಕೆ. ಸೊ ಆ ಎಲ್ಲ ಪ್ರೊಸೆಸ್ನ ಲಾಸ್ಟ್ ಡೇಟ್ ಒಳಗಡೆ ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಇದು ಫಿಕ್ಸ್ ಸ್ಕಾಲರ್ಶಿಪ್ ಆಗಿರುತ್ತೆ. ಆದರೆ ಇದಕ್ಕೆ ಯಾರು ಎಲಿಜಿಬಲ್ ಇರ್ತಾರೆ ಮತ್ತು ಯಾರು ಅಪ್ಲೈ ಮಾಡಿರ್ತಾರೆ, ಸೊ ಅವರಿಗೆಲ್ಲ ಈ ಸ್ಕಾಲರ್ಶಿಪ್ ಬಂದೇ ಬರುತ್ತೆ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಬಟ್ ಬಂದೇ ಬರುತ್ತೆ. ಸೊ ಈ ಸ್ಕಾಲರ್ಶಿಪ್ ಬಗ್ಗೆ ಕೆಲವು ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ, ಮತ್ತು ಕೆಲವು ವಿದ್ಯಾರ್ಥಿಗಳಿಗೆ ಗೊತ್ತಿರಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ತಪ್ಪದೆ ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಇರ್ತಾರೆ ಅವರಿಗೆ ದಯವಿಟ್ಟು ಈ ಇನ್ಫಾರ್ಮೇಷನ್ನ ಶೇರ್ ಮಾಡಿ. ಸೊ ನಿಮ್ಮಿಂದ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಇನ್ಫಾರ್ಮೇಷನ್ನಿಂದ ನಿಮಗೆ ಸ್ವಲ್ಪ ಆದರೂ ಹೆಲ್ಪ್ ಆಗಿದೆ ಅನಿಸೋದಲ್ಲಿ ಒಂದು ಲೈಕ್ ಮಾಡಿ. ಈ ಸ್ಕಾಲರ್ಶಿಪ್ ರಿಲೇಟೆಡ್ ಮತ್ತೇನಾದರೂ ಡೌಟ್ ಇದ್ದರೆ, ಮತ್ತು ಈ ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಮುಂಚೆನೇ ಗೊತ್ತಿತ್ತಾ ಇಲ್ಲ ಅಂತೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಫಾರ್ ಡೈಲಿ ಅಪ್ಡೇಟ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ದ ಚಾನಲ್ ಆ್ಯಂಡ್ ಹಿಟ್ ದ ಬೆಲ್ ಐಕಾನ್ ಸೋ ದಟ್ ಯು ವಿಲ್ ನೆವರ್ ಮಿಸ್ ಆನ್ ಅಪ್ಡೇಟ್ ಫ್ರಮ್ ಅಗ್ರಿಮಿತ್ರ ಪ್ರಾಕ್ಟಿಕಲ್ ಡೈಜೆಸ್ಟ್.